ಮಾಜಿ ಸಚಿವರ ಮೇಲೆ ಹತ್ಯೆಯ ಯತ್ನ ನಡೆದಿತ್ತಂತೆ, ಕೊಲೆಗೆ ಸಂಚು ರೂಪಿಸಿದ್ರಂತೆ. ಹಾಗಾದ್ರೆ ಆ ಶಾಸಕ ಯಾರು, ಕೊಲೆಯ ಯತ್ನ ಯಾರು ಮಾಡಿದ್ದು? ಈ ಸಂಚಿನ ಸೀಕ್ರೆಟ್ ಅನ್ನು ಎಳೆಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ. ಮಾಜಿ ಸಚಿವರ ಮೇಲೆ ಕೊಲೆಗೆ ಯತ್ನ ನಡೆದಿತ್ತಂತೆ, ಅದನ್ನು ಸ್ವತಃ ಸಚಿವರು ಹೇಳ್ಕೊಂಡಿದ್ದಾರೆ, ಮಾಜಿ ಸಚಿವರು ಹೇಳ್ಕೊಂಡಿದ್ದಾರೆ. ಸ್ವಲ್ಪದರಲ್ಲೇ ಬಚಾವಾದ್ರಂತೆ ಆ ಮಾಜಿ ಸಚಿವರು. ಬಿಎಸ್ವೈ ಎದುರಲ್ಲೇ ಈ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟ ಶಾಸಕರು ಯಾರು ಅನ್ನುವಂತ ನಿಮ್ಮ ಪ್ರಶ್ನೆಗೆ ಉತ್ತರ. ಮಾಜಿ ಸಚಿವರ ಕೊಲೆ ಯತ್ನ ನಡೆಯಿತು, ಅದರಲ್ಲಿ ಸ್ವಲ್ಪದರಲ್ಲೇ ಬಚಾವಾದೆ ಅನ್ನುವಂತ ಹೇಳಿಕೆಯನ್ನ ಬಿಜೆಪಿಯ ಮಾಜಿ ಸಿಎಂ ಬಿಎಸ್ವೈ ಅವರ ಎದುರುಗಡೆಯಲ್ಲೇ ಈ ಮಾಜಿ ಸಚಿವರು ಹೇಳ್ಕೊಂಡಿದ್ದಾರೆ. ಆ ಯತ್ನವನ್ನು ಮಾಡಿದ್ಯಾರು, ಸಂಚನ ರೂಪಿಸಿದ್ಯಾರು? ಸಿಎಂ ರಾಜಕೀಯ ಕಾರ್ಯದರ್ಶಿಯನ್ನ ಮುಗಿಸೋದಕ್ಕೆ ಮಾಸ್ಟರ್ ಸ್ಕೆಚ್ ಅನ್ನು ಹಾಕಿದ್ರಂತೆ, ಸ್ವಲ್ಪದರಲ್ಲೇ ಬಚಾವಾಗಿ ಉಳಿದಿದ್ರಂತೆ ಎಂಪಿ ರೇಣುಕಾಚಾರ್ಯ. ದಾವಣಗೆರೆಯ ನ್ಯಾಮತಿಯ ಶಾಸಕ ಎಂಪಿ ರೇಣುಕಾಚಾರ್ಯ ಅವರೇ ಸ್ವತಃ ನೀಡಿರುವ ಹೇಳಿಕೆ ಇದು. ಅಂದಿನ ಹಾಲಿ ಶಾಸಕ ಡಿಜೆ ಶಾಂತನಗೌಡ ಅವರ ಮೇಲೆ ಪರೋಕ್ಷವಾಗಿ ಈಗ ಆರೋಪವನ್ನು ಮಾಡಿದ್ದಾರೆ ಸಿಎಂ ರಾಜಕೀಯ ಕಾರ್ಯದರ್ಶಿ. ನನ್ನನ್ನು ಮುಗಿಸೋದಕ್ಕೆ ಅವತ್ತು ಸಂಚು ಮಾಡಿದ್ರು, ಜೀವ ಸಹಿತ ಗುಂಡಿಗೆ ನೂಕೋದಕ್ಕೆ ಟಾಟಾ ಸುಮೋ ಹತ್ತಿಸಿದ್ರು. 2018 ಚುನಾವಣೆಯಲ್ಲಿ ಹೊನ್ನಾಳಿಯ ಕೆಂಚಿಕೊಪ್ಪದಲ್ಲಿ ಹತ್ಯೆಯ ಸ್ಕೆಚ್ ಹಾಕಿದ್ರು ಅಂತ ಹೇಳಿಕೆಯನ್ನು ನೀಡಿದ್ದಾರೆ. ಮುಷ್ಟಿ ಅಕ್ಕಿ ಅಭಿಯಾನದ ಸಂದರ್ಭದಲ್ಲಿ ಟಾಟಾ ಸುಮೋ ಹತ್ತಿಸಿದ್ರು ನನ್ನ ಮೇಲೆ, ಬೈಕ್ ಅಭಿಯಾನ ನಡೆಸ್ತಿದ್ದಾಗ ನನ್ನ ಮೇಲೆ ಕಾರ್ ಹತ್ತಿಸಿದ್ರು. ಸ್ವಲ್ಪದರಲ್ಲೇ ಕೂದಲಳಿಯ ಅಂತರದಲ್ಲಿ ನಾನು ಬಚಾವಾಗಿ ಬಂದಿದ್ದೆ ಅಂತ ರೇಣುಕಾಚಾರ್ಯ ಸ್ವತಃ ಹೇಳಿಕೆಯನ್ನು ನೀಡಿದ್ದಾರೆ. ಅವತ್ತೇ ನಾನು ಹೆದರಲಿಲ್ಲ, ಇವತ್ತು ಯಾವುದಕ್ಕೂ ಜಗ್ಗೋದಿಲ್ಲ, ಅಂತಹ ಮಹಾಭಂಡದಾನು ನನಗೆ ಕಲ್ಲು ತೂರಿದಾಗ ನಾನೂ ಕೂಡ ವಾಪಸ್ ಕಲ್ಲು ತೂರಿದ್ದೇನೆ ಅಂತ ಬಿಎಸ್ವೈ ಎದುರಲ್ಲೇ ಸ್ಫೋಟಕ ಹೇಳಿಕೆಯೊಂದನ್ನು ರೇಣುಕಾಚಾರ್ಯ ನೀಡಿದ್ದಾರೆ. ಸಿಎಂ ರಾಜಕೀಯ ಕಾರ್ಯದರ್ಶಿಯವರನ್ನು ಮುಗಿಸೋದಕ್ಕೆ ಮಾಸ್ಟರ್ ಪ್ಲಾನ್ ಒಂದನ್ನು ಮಾಡಲಾಗಿತ್ತು ಅನ್ನುವಂಥ ಹೇಳಿಕೆ ರೇಣುಕಾಚಾರ್ಯ ಅವರು ನೀಡಿದ್ದಾರೆ. ಅವರ ಹೇಳಿಕೆಯನ್ನು ಅವರ ಬಾಯಲ್ಲೇ ಕೇಳೋಣ. ನನ್ನ ಜೀವ ಸಮೇತ ಮುಗಿಸಬೇಕು ಅಂತ ಹೇಳಿದ್ದೆ. ಕೈಗಳಲ್ಲಿ ಗುರುಗಳ ಇದ್ರು, ಸುರೇಂದ್ರ ಆಗಿದ್ರು. 2008 ಚುನಾವಣೆ ಕೆಂಚಿಕೊಪ್ಪದಲ್ಲಿ ಚೇತನ್ ನಾನು ಮುಷ್ಟಿಯಕ್ಕೆ ಅನ್ನುವ ಕೊಲೆ ಬರುವ ಸಂದರ್ಭದಲ್ಲಿ ಗುರುಗಳನ್ನ ಸಾಕ್ಷಿ ಬೈಕ್ ಅಲ್ಲಿ ಬರ್ತಾ ಇದ್ವಿ. 500 ಜನ ನಮ್ಮ ಕಾರ್ಯಕರ್ತರು ಕೊಲೆ ಹಂತದಲ್ಲಿ ಇತ್ತು. ಟಾಟಾ ಸುಮ ಬಂದು ರಿವರ್ಸ್ ತಗೊಂಡ್ರು. ನಮ್ಮ ಕಾರ್ಯಕರ್ತರು ಯಾರು ಯಾರು ನಾವು ಎಡಕ್ಕೆ ನಾನು ತಾಯಿಯಾಗಿ ಕೊಡ್ತೀನಿ. ಯಡಿಯೂರಪ್ಪ ಹೆಂಗೆ ಜಟ್ಟಿ, ಅದೇ ನಾನು ಅಷ್ಟೇ. ನೂರಾರು ಪಾದಯಾತ್ರೆಗಳು, ಹೋರಾಟಗಳು, 2 ಬಾರಿ ಜೈಲು, ಎಲ್ಲರೂ ನೋಡಿದೀನಿ. ನ್ಯಾಮತಿಯಲ್ಲಿ ವಿಶ್ವವಿದ್ಯ ಪರಿಷತ್ ದಿನ ಕಾರ್ಯಕ್ರಮ ಮಾಡಬೇಕಂದಾಗ ನನ್ನನ್ನು ಜೈಲಿಗೆ ಕಳಿಸಿದ್ರು. ಒಂದು ವಾರ ಬಳ್ಳಾರಿ ಜೈಲು, ಹೊನ್ನಾಳಿಯಲ್ಲಿ 15 ದಿವಸ ಬೆಳಗ್ಗೆ ಜೈಲಿ ಆಗ್ತೀನಿ. ಎದುರಿಂದ ನನ್ನನ್ನು ಜೀವ ಸಮೇತ ಮುಗಿಸ್ಬೇಕಂತ ಹೇಳಿದ್ದೆ.